ಶಾಶ್ವತವಾಗಿ ಉಳಿಸಲು ಬಂದಿರುವ ಮಗನೇ ಹೇ ರಾಜವರ್ಧನ, ಈಗ ಈ ನಾಡಿನ ರೈತರಿಗೆ ಏನಾದರೂ ಆಪತ್ತು ನುಡಿಗಳನ್ನು ಆಡಿದರೆ ಎದ್ದು ಬಂದು ಎದಿಗೆ ಒದ್ದು ನಿನ್ನ ಗಡವರಿಸುತ್ತಾರೆ ಈ ಸಮಾಜದ ಜನರು. ಸಮಾಜ ಹೋಮ ಸ್ಥಿತಿಯಲ್ಲಿ ಮಲಗಿದ್ದ ಈ ಸಮಾಜದ ಬಗ್ಗೆ ಗಂಡ ಘೋಷವಾಗಿ ಭಾಷಣ ಬಿಗುವ ಕಮಂಗಿ ನನ್ನ ಮಕ್ಕಳ. ಇದು ಒಂದು ಸಮಾಜ. ಈ ಸಮಾಜದ ಬಗ್ಗೆ ಭಾಷಣ ಬಿಗುವ ಸಮಾಜ ಸುಧಾರಕರು. ಒಬ್ಬ ರೈತ ಶ್ರಮದಿಂದ ದುಡಿದು ಉನ್ನತ ಸ್ಥಾನಕ್ಕೆ ಏರಬೇಕೆನ್ನಷ್ಟೇ ಅವನ ಕಾಲೆಳೆದ ಹಿಂದಕ್ಕೆ ತರುವ ಜನಗಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮಳೆ ಚಳಿ ಎನ್ನದೆ ಶ್ರಮದಿಂದ ದುಡಿದು ಬೆಳೆದ ಬೆಳೆಯನ್ನು ಕಂಡು ಹೊಲದಲ್ಲಿ ಮಾಟ ಮಾಡಿಸಿ ಬೆಳೆ ಕಮರಿಯುವಂತೆ ಮಾಡಿ ಅವನ ಪ್ರಾಣಕ್ಕೆ ಕುತ್ತು ತಂದಿಡುವ ಪಂಡಿತರಿಸಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಒಳ್ಳೆಯ ಮಾತಿಂದ ಅರ್ಜುಗಿದ್ರೆ ಸರಿ, ಇಲ್ಲವಾದ್ರೆ ನಿಮ್ಮ ಪ್ರಾಣಕ್ಕೆ ಕುತ್ತು ತಪ್ಪಿದ್ದಲ್ಲ. ನಿಜವಾಗಿ ನಿನ್ನಲ್ಲಿ ಗಂಡು ತರದ ಬೇರಿದು ತಾಕತ್ತಿದ್ರೆ ಮುಟ್ಟಿ ನೋಡಲೇ ರೈತರನ್ನು. ಹುಟ್ಟಿದರೆ ಏನು ಮಾಡ್ತೀಯ? ನಿನ್ನ ಸಿರ ಕಡಿದು ಈ ರಾಜಗಳ ಅಗಸಿ ಬಾಕಲಿಗೆ ತೋರಣೆ ಕಟ್ಟುವ ಮಗನೇ. ನಿನ್ನಂತ ಸಣ್ಣನಿಂದ ಸಿರ ಕಡಿಸಿಕೊಳ್ಳುತ್ತು ಹೇಳಿಯಲ್ಲ ಈ ರಾಯಗಡದ ರಾಜ್ಯವರ್ಧನ. ನಾಯಕ, ಹಿಂದೆ ನಡೆದ ಘಟನೆಯನ್ನು ಮನದಲ್ಲಿಟ್ಟುಕೊಂಡು ನಮ್ಮ ಹೊಲದ ಸುತ್ತ ಹಾಕಿದ ತಂತಿ ಬೇರೆಯನ್ನು ಕಿತ್ತೆಸೆದಾಗ ಬಂದ ಕೋಪದಲ್ಲಿ ನಿನ್ನ ಉಳಿಸಬೇಕೆಂದಿದ್ದೆ. ಆದರೆ ನನ್ನಣ್ಣ ತೋರಿದ ಕರುಣಿಗೆ ನೀನು ಬಚಾವಾದೆ ಮಗನೇ. ನಾಯಕ, ಒಂದು ಮಾತು ಹೇಳುವೆ, ಗಮನದಲ್ಲಿಟ್ಟು ಕೇಳ್ಕೊ. ಇನ್ನೊಂದು ಸಲ ಈ ನಾಡಿನ ರೈತರ ತಂಟೆಗೆ ಬಂದರೆ ನಿನ್ನ ಚೆಂಡು ಹಾರಿಸುವ ಗಂಡು ನಾನಾಗುವ ಮಗನೇ, ಎಚ್ಚರ. ಕಣ್ಣು ಹಾಕಿದ್ದನ್ನು ಪ್ರಾಣವಾದರೂ ಕಿತ್ತುಕೊಳ್ಳದೆ ಬಿಡಾರ ಈ ಹತ ಸಾಹಿತ್ಯ ದಿಟ್ಟವಾಗಿ ರಾಜ್ಯವರ್ಧನ. ಒಡ ರೈತರ ಆಸ್ತಿಗೆ ಕೈ ಹಾಕಿದರೆ ಕೈ ಕತ್ತರಿಸದ ಬಿಡಲಾರ ದೇವಲೋಕದ ಶಿವನಂದಿರುವ ಈ ಪರಮ ಶಿವ. ಏ ಪರಭಿಕಾರಿಗಳ, ಬೀಳುವ ಏಟಿನಿಂದ ತಪ್ಪಿಸಿಕೊಳ್ಳಲೆಂದು ಆನಂದ ಪಡಬೇಡಿ. ನಿಮ್ಮನ್ನು ಸಮಾಧಿ ಮಾಡಿದರೂ ಆಸ್ತಿಯನ್ನು ಕಿತ್ತುಕೊಳ್ಳುತ್ತೇನೆ. ಎಚ್ಚರ, ಬರುತ್ತೇನೆ. ಈ ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ. ಹೋಗಲೇ ಹೋಗು. ನಿನ್ನಂತ ಕೋತಿಗೆ ಎದುರಲು ನಾವೇನು ಕುರಿಯಲ್ಲ. ನಿಮ್ಮಂತವರ ಹೊಟ್ಟೆ ಬಗೆದು ಹರಿದು ತಿನ್ನುವ ಸಿಂಹದ ಮರಿಗಳು. ನೋಡಿ, ನೀವು ಯಾವುದೇ ಕಾರಣಕ್ಕೂ ಹೆದರಬೇಡಿ. ಏನೇ ಬಂದರೂ ದಕ್ಕಿಸಿಕೊಳ್ಳಲು ನಾವಿದ್ದೇವೆ. ಬನ್ನಿ ಹೋಗೋಣ.